ಹಾಳು ಬಿದ್ದು ಗಾಡಿ ಕೇಳ 100 ಕತೆ ಹೇಳ್ತಾವೆ, ಮುರಿದು ಮನಸ್ಸು ಕೇಳ 1000 ಕತೆ ಹೇಳ್ತಾವೆ. ಹಾಳಾಗೋಕ್ಕಿಂತ ಮೊದಲು ಕಾಪಾಡ್ಕೊಂಡೆ ಅಂದ್ರೆ ಯಾವ ಕತೆನೂ ಪ್ರಾರಂಭ ಆಗೋದಿಲ್ಲ. ಮನೆ ಚಲೋ ನಡೆದೈತಿ, ಮನಸ್ಸು ಚಲೋ ಉಳಿಲಿ. ಅಣ್ಣ, ಕಷ್ಟಪಟ್ಟು ನನ್ನ ಸಾಲಿ ಕಲಿಸಿ, ಇಷ್ಟಪಟ್ಟಕ್ಕಿನ ನನಗೆ ಮದುವೆ ಮಾಡಿಸಿ, ಯಾವುದ್ರ ಸಲುವಾಗಿನ ಅಲ್ಲನ್ನು ಕೆಲಸ ಮಾಡಲಿ. ಮನ್ಯಾಗ ಖುಷಿ ತುಂಬಿ ತುಳ್ಕಾಕತ್ತೈತಂದ್ರೆ ಸಾಯುತಕ ಅದ ಇರ್ತೈತೆ ತಿಳ್ಕೊಬೇಡ. ಇನ್ನು ಮುಂದೆ ಒಂದಾಗಣ ಸಮಸ್ಯೆಗಳು ಬರುವ. ಆ ಸಮಸ್ಯೆಗೆ ನಾವೇನಾರ ತಲೆ ಕೊಟ್ಟೆವು ಅಂದ್ರೆ ಆ ಸಮಸ್ಯೆಗಳೇ ನಮ್ದು ಏನಾರ ಮನಸ್ಸು ಹೋಯ್ತಂದ್ರೆ ಮನೆ ಅನ್ನೋದು ಸತ್ಯನಾಶ ಆಗುತ್ತೆ. ಏನೂ ಆಗಿಲ್ಲ, ತಿಳಿಸಿ ಹೇಳಾಕತ್ತೀನಿ. ನಿನ್ನ ನೋವು ನನಗೆ ಅರ್ಥ ಆಗತ್ತನ. ನೀ ಮನಿ ನಂಬಿ ಬದುಕಿದವ, ಮರ್ಯಾದೆಗೆ ಅಂಜು ಬದುಕಿದವ. ಆ ಅಂಜಿಕೆಗ ಇನ್ನಷ್ಟು ಹೆಚ್ಚಾಗತ್ತದ. ಯಾಕೆ ಹೇಳು? ನಿನಗೆ ಯಾರು ತಲೆ ತುಂಬಿದ್ರು ನೀ ನನ್ನ ಅರ್ಥ ಮಾಡ್ಕೊಂಡು, ನನಗೆ ಯಾರು ತಲೆ ತುಂಬಿದ್ರು ನಾ ಇಡೀ ಮನೆ ಮಂದಿನ ಅರ್ಥ ಮಾಡ್ಕೊಂಡಿನಿ. ಬಂದವ್ರಿಗೆ ಯಾರ್ಯಾರ ತಲೆ ತುಂಬಿದ್ರೆ ಹೆಂಗೆ ಮಾಡೋದು? ಅಣ್ಣ, ವೈನಿನಂತರೂ ನನ್ನ ತಾಯಿ ರೂಪದಾಗ ಕಂಡೀನಿ, ಬಂದಕ್ಕಿನ ಭಾಳ ಅರ್ಥ ಮಾಡ್ಕೊಂಡಿನಿ. ಅಣ್ಣ, ಅವ್ರು ಯಾರೂ ಹಂಗಿಲ್ಲಣ್ಣ. ನಿನ್ನ ಮಾತಿಗೆ ನನಗೆ ಖುಷಿ ಐತಿ. ಈ ಖುಷಿ ಕಡಿತಾನ ಉಳಿದ್ರೆ ಹೆಚ್ಚಿಗೆ ಏನು ಬೇಕು? ಮನೆ ಹೊರಸ್ಲಾ ದಾಟಬೇಕಂದ್ರು ನಿನ್ನ ಕೇಳೇ ದಾಡ್ತೀನಿ. ಇಷ್ಟು ಭರವಸೆ ಕೊಡ್ತೀನಿ ಸಾಕಲ್ಲ. ನಿನ್ನಿಂದ ನಿನ್ನ ಹೆಂಡತಿಯಿಂದ ಇಷ್ಟು ಭರವಸೆ ಸಿಕ್ಕರೆ ನೀವು ಹೆಂಗಂತೀರಿ ಹಂಗೆ. ನನ್ನ ಕಡೆಯಿಂದ ಏನಾರ ಅಂಥ ಸಣ್ಣ ಪುಟ್ಟ ತಪ್ಪು ಕಂಡು ಬಂದರೂ ತಮ್ಮನ ಇಂಥ ತಪ್ಪು ಮಾಡಾಕತ್ತೀವೋ ಅಂತ ನನಗೆ ತಿಳಿಸಿ ಬುದ್ಧಿ ಹೇಳೋಣ, ತಿದ್ದುಕೊಳ್ಳೋಕೆ ಪ್ರಯತ್ನ ಪಡ್ತೀನಿ. ತಪ್ಪು ಅನ್ನೋದು ಯಾರ ಕಡೆಯೂ ಇಲ್ಲ. ಆದ್ರೆ ಹೊರಗಿನ ಮಂದಿ ಒಬ್ಬರ ಮ್ಯಾಗ ಒಬ್ಬರು ತಪ್ಪು ಹಾಕಬಾರ್ದಲ್ಲ. ದೊಡ್ಡ ಮನೆತನದಕ್ಕೆ ದೊಡ್ಡ ಮನಸ್ಸು ಮಾಡಿ ನನ್ನ ಮನೆಗೆ ಹೊಂದ್ಕೋತಿ ಅಂತ ನಾ ತಿಳ್ಕೊಂಡಿದ್ದಿಲ್ಲ. ಆಕಿ ಬಂದಾಕಿ ನಮ್ಮ ತಮ್ಮನ ಹೆಂತನೂ ನಿನ್ನ ಗುಣದಾಕಿನ. ನೀವಿಬ್ರು ಇಂಥ ಮನಸ್ಸಿನವರು ನನ್ನ ಮನೆಗೆ ಸಿಗ್ತೀರಿ ಅಂದ್ರೆ ಯಾವ ಟೈಮ್ದಾಗ ನಾನು ನಮ್ಮ ತಮ್ಮ ಪುಣ್ಯ ಮಾಡೀವಿ ಗೊತ್ತಾಗವಲ್ದು ನೋಡ. ದೊಡ್ಡ ಮನೆ ಅನ್ನೋದಕ್ಕಿಂತ ದೊಡ್ಡ ಮನಸ್ಸು ಮುಖ್ಯ ರೀ. ಮನಸ್ಸಿಗೆ ಒಮ್ಮೊಮ್ಮೆ ಹಳಾಳ ಅನ್ನೋದು ಇರ್ತದೆ. ಒಮ್ಮೆ ಮನಸ್ಸು ಕೆಲ್ಸೊಂಡು ಅಂದ್ರೆ ಮನಸ್ಸ ಮುರಿತೈತಿ. ಆದ್ರೆ ನಿಮ್ಮ ಮನ್ಯಾಗ ನಿಮಗೆ ಕಲಿಸಿದ ಪಾಠ ಕಡಿತಕ ಹಿಂಗೆ ಉಳಿದ್ರೆ ಸಾಕು. ನಾ ಹೆಂಗೋ ಆಕಿನೂ ಹಂಗ, ನನಗಿಂತ ಒಂದು ಕೈ ಹೆಚ್ಚ ಅದಾಳ. ನಾ ಹೆಚ್ಚ ನೀ ಹೆಚ್ಚ ಅನ್ನೋದಕ್ಕಿಂತ ಎಲ್ಲರೂ ಮನ್ಯಾಗ ಸಮನಾಗಿದ್ರೆ ಮನಿ ಮರ್ಯಾದೆನೇ ಹೆಚ್ಚಾಕೈತಿ. ಯಾಕೋ ಅವರಿಬ್ರು ಭಾಳ ಮುಜುಗಾರದಿಂದ ಇರ್ತಾರ. ನೀವೇ ಹೇಳ್ರಿ ಸ್ವಲ್ಪ ಜಲ್ ಬಿಟ್ಟಿರ ಅಂತ ಹೇಳಿ. ಇಷ್ಟಪಟ್ಟು ಮದುವೆ ಆಗ್ಯಾರ, ಅವ್ರು ಇಷ್ಟದಂತೆ ಅವ್ರು ಇರ್ತಾರೆ. ನಾವು ಹಿಂಗೆ ಇರಿ ಅಂತ ಹೇಳಕ್ಕೆ ಯಾವ ಮಟ್ಟಕ್ಕೆ ಸರಿ ಅನ್ನಿಸದ? ಅವ್ರ ಮನ್ಸಿಗೆ ಹೆಂಗೆ ಬರ್ತದ ಹಂಗಿರಲಿ. ಪ್ರೀತಿ ಮಾಡಿ ಅಂತೇಳಿ ಮದುವೆ ಮಾಡಿಕೊಟ್ಟಿವಿ. ಆ ಮನ್ಯಾಗ ನೀವೆಲ್ಲರೂ ಕೂಡಿರೋದು ಯಾಕ ಸರಿ ಕಾಣಿಸವಲ್ದು? ಎಲ್ಲರೂ ಕೂಡಿ ಇದ್ದಿದ್ಕ ಆ ಮನಿ ಸ್ವರ್ಗ ಆಗೈತೆಣ್ಣ. ಅವನ ಮೇಲೆ ಇರೋ ಪ್ರೀತಿ ಸಂಬಂಧ ನೀ ಏನ್ರ ಹೇಳ್ಬೇಡ. ತವ್ರ ಮನ್ಯಾಗ ಹೆಂಗಿದ್ದಿಲ್ಲ ಇಲ್ಲೇ ಹಂಗೆ ಇರ್ಬೇಕು. ಅಂದ್ರ ಈ ಮನ್ಯಾಗ ಅಧಿಕಾರ ಎಲ್ಲ ನಿಂದ ಹಿಡಿಬೇಕ. ನೀ ಹೇಳ್ದಂಗ ಮನಿ ಮಂದಿ ಎಲ್ಲ ಕೇಳಬೇಕು. ಅದು ನಿನ್ನ ಗಂಡನ ಹಿಡ್ಕೊಂಡ. ಅನ್ನದಿ ಅಂತ ಸುಮ್ಮನದೀನಿ. ನಿನ್ ಜಾಗದೊಳಗೆ ಬೇರೆಯವ್ರು ಇದ್ರೆ ಬೇರೆನ ಮಾತಾಡ್ತಿದ್ದೆ ನಾನು. ಈಗ ನಾ ಅದನ್ನ ಚಂದ ಕಾಣಿಸತ್ತ. ಈಗ ನಾ ಹೇಳಿದ್ ಕೇಳಿಲ್ಲ ಅಂದ್ರ ಮುಂದೆ ಭಾಳ ಅನುಭವಿಸ್ತೀನಿ ನೋಡಿ. ನೀನು ಇಷ್ಟಪಟ್ಟು ಮದ್ವೆ ಆಗಿನಂದ್ರ ಅದೆಷ್ಟರ ಕಷ್ಟ ಬರಲಿ, ನಾ ಗಟ್ಟಿಯಾಗಿರ್ತೀನಿ. ನಿನ್ನಿಂದ ಲಾಭ ಐತಿ, ಅದಕ್ಕೆ ನಿನ್ನ ಕಡೆಯಾಗ ಮಾತಾಡತ್ತಾರ. ನಿನಗೆ ಯಾಕೆ ತಿಳಿವಲ್ದು? ನನ್ನ ಮ್ಯಾಗ ಅವ್ರಿಗೆಲ್ಲರಿಗೂ ಭಾಳ ಪ್ರೀತಿ ಐತಿ. ಅಂದಂಗ ನನ್ನಿಂದ ಅವ್ರಿಗೆ ಏನ್ ಲಾಭ ಐತಿ? ನೀ ಆ ಮನಿಗೆ ಹೋಗಿತ್ತ ಪೈಲ ಆಕಿನ ಮೈ ಮೇಲೆ ಸೀರೆ ಅಂತದಿತ್ತು. ಈಗ ಹೆಂಗದಾವು? ಅಕ್ಕ ಕೆಲಸ ಮಾಡಾಡ್ತಿದ್ದಿ, ನಿನ್ಗೊಂದು ತಿರಿ ತಂದಿನಿ, ಉಟ್ಕೋ. ಯವ್ವ, ಇಂಥ ತುಟ್ಟಿ ಸೀರೆ ನನಗ? ನಾ ಇಷ್ಟಪಟ್ಟು ತಗೊಂಡಿದ್ ಸೀರೆ ಅಕ್ಕ. ನೀವು ಉಟ್ರೆ ಹೆಂಗ್ ಕಾಣುತ್ತೆ ನೋಡ್ಬೇಕು. ನಮ್ಮ ಮೈದ್ನ ನೀನು ಇಷ್ಟಪಟ್ಟು ಮದುವೆ ಆಗಿದ್ದಕ್ಕೂ ನನಗೆ ಭಾಳ ಖುಷಿ ಆಯ್ತು ನೋಡುವ. ಅಕ್ಕ, ಈ ಸೀರೆ ಉಟ್ಕೋ, ದೇವ್ರಿಗೆ ಹೋಗಿ ಬರೋಣಂತ. ಈ ಸೀರೆ ನಾ ಇಷ್ಟಪಟ್ಟು ತಗೊಂಡ್ರು ನಿನಗ ಭಾಳ ಚಲೋ ಕಾಣಾಗ್ತದಕ್ಕ. ಹಂಗಂತಿ? ಹಾ, ಕರೇನು. ನಾ ಖುಷಿಯಾಗಿರ್ಬೇಕಂದ್ರೆ ನೀವಿಂತ ಚಲೋ ಚಲೋ ಸೀರೆ ಉಡ್ಬೇಕು. ಯಾಕೆ ಚಿಂತೆ ಮಾಡ್ತೀಯಕ್ಕ? ನಮ್ಮ ತೋರ್ ಮನ್ಯಾಗಿಂದ ಸಾಕಷ್ಟು ಸೀರೆ ತಂದೀನಿ, ನೀ ಯಾವ್ದು ಬೇಕಾದ್ರೆ ಉಡ್ಬೋದು.
ಮುಖ ಯಾಕೆ ಸಪ್ ಮಾಡಿ ಅಕ್ಕ ನೀ ನಕ್ಕೊಂತಿದ್ರ ನಾನು ನಕ್ಕೊಂತಿರ್ತೀನಿ ನೋಡು ಬಾ ಹೋಗು. ನಾನು ಪ್ರೀತಿಯಿಂದ ಅಕ್ಕಾಗ ಸೀರೆ ಉಡಾಕ್ ಕೊಟ್ಟೀನಿ ಅದಕ್ಕೆ ನೀ ಯಾಕೆ ಹಿಂಗಂತಿ ಇವತ್ತು ಸೀರೆ ಕೊಡ್ತಿ ನಾಳೆ ಬೆಳಿ ಬಂಗಾರ ಕೊಡ್ತಿ ಮುಂದೆ ಬೀದಿಗೆ ಬರೋರು ಅವರಲ್ಲ ನೀನು ನಿನಗೆ ಯಾಕೆ ತಿಳಿವಲ್ದು ಪ್ರೀತಿ ಗುಂಗ್ನ್ಯಾಗ ನೀ ಯಾರು ಅನ್ನೋದು ಮರ್ತಿ ಮೊದಲ ನೀ ಯಾರು ಅನ್ನೋದು ತಿಳ್ಕೊ ನಾ ಯಾರಂತ ನನಗೆ ಗೊತ್ತು ಇವಾಗ ನಾನು ಆ ಮನಿ ಸೊಸಿ ಇನ್ನೂ ಕಾಲ ಮಿಂಚಿಲ್ಲ ನಿನ್ನ ಗಂಡನ ಕರ್ಕೊಂಡು ನಮ್ಮ ಮನೆಗೆ ಬಾ ಅಲ್ಲಿ ನೀ ಹೆಂಗೆ ಬೇಕಾದಂಗಿರ್ಬೋದು ನೀ ಇಂಥ ಬುದ್ಧಿ ಹೇಳ್ಕೊಡೋದಿದ್ರ ನಾ ನಿಮ್ಮ ಮನೆಗೂ ಬರಲ್ಲ ನೀ ನಮ್ಮ ಮನೆಗೂ ಬರಕ್ ಹೋಗ್ಬೇಡ ತಂಗಿಗೆ ತಿಳಿವಲ್ದು ಏನ್ರ ಮಾಡಿ ತಿಳಿಸ್ಬೇಕು ಏನ್ರ ಮಾಡಿ ಅಗ್ಗಲಿಸ್ಬೇಕು ನಮ್ಮ ಮ್ಯಾಗಿರೋ ಸಿಟ್ಟಿನ ಸಂಬಂಧ ಬರಲ್ಲ ಅಂತ ಮಾಡಿದ್ದೆ ಬಂದ್ರಲ್ಲ ಸೊಸಿನ ಮಾತಾಡ್ಸಿದ್ರಿ ನಮ್ಮ ತಂಗಿ ನಾ ಮಾತಾಡ್ಸಕ ನಿಮ್ನೇನು ಕೇಳ್ಬೇಕೇನ ಅವ್ರ ಮ್ಯಾಗಿರೋ ಸಿಟ್ಟ ಇನ್ನು ನಮ್ಮ ಮ್ಯಾಗ ತೋರ್ಸಾಕತ್ತಿರಲ್ರಿ ಆಗಿದ್ದೆಲ್ಲ ಆಗಿ ಹೋಗೈತೆ ಮರ್ತು ಬಿಡ್ರಿ ಈಗೇನು ಕಮ್ಮಿ ಆಗೈತಿ ನೀವು ಅನ್ಕೋದಕ್ಕಿಂತ ಚಂದ ಅದಾಳಲ್ಲ ನಮ್ಮ ಮನ್ಯಾಗ ತಂದಿದ್ರ ಸುಖದಾಗದಾಳ ನಿಮ್ಮ ಮನ್ಯಾಂದ ಎದ್ರಾಗ ಸುಖ ಕಂಡಾಳಕಿ ತೋರಿಸು ಪ್ರೀತಿ ತೋರ್ಸಿವಿ ಮಾಡು ಕಾಳಜಿ ಮಾಡೀವಿ ಇದಕ್ಕಿಂತ ಹೆಚ್ಚಿಂಗೆ ಮತ್ತೇನು ಬೇಕ್ರಿ ನಿಮಗೆ ನಾ ಇಲ್ಲಿ ಬಂದಿದ್ದು ನನ್ನ ತಂಗಿ ಹೆಂಗೆ ಅದಾಳ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದಿಲ್ಲ ನನ್ನ ತಂಗಿ ಗಂಡನ ಕರ್ಕೊಂಡು ಹೋಗಕ್ಕೆ ಬಂದೀನಿ ಮನಿ ಚಲೋ ನೋಡೋದೈತಿ ಮನಸ್ಸು ಓಡಿಸ್ಬೇಡ್ರಿ ಇಲ್ಲಿ ತನಕ ಬಂದಿರಿ ಆಕೆ ಮಾತಾಡ್ಕೊಂಡು ಹೋಗ್ರಿ ಆಕಿ ನಿಮ್ಮ ತಂಗಿಲಿ ಚಂದ ಅದಾಳ ನೀನು ನಿನ್ನ ಹೆಂಡತಿ ಚಂದ ಇರಾಕ ನಮ್ಮ ತಂಗಿನ ಬಳಸೋಣತ್ತೀರನ ದೇವ್ರ ತಿನ್ನಾಕ ಉಣ್ಣಾಕ ಏನೂ ಕಮ್ಮಿಟ್ಟಿಲ್ಲ ನಮ್ಮ ತಮ್ಮ ಮೆಚ್ಚಿ ಪ್ರೀತಿ ಮಾಡ್ಯಾನ ಕರಂಕ ಮನಿ ಸೊಸೆಯಾಗಿ ಬಂದಾಳ ಮನಿ ಸೊಸೆಯಾಗಿ ಬಂದ್ರೆ ನಮ್ಗೆ ಏನು ಕೆಡಿಸಿಲ್ಲ ಮನಿ ಸೊಸೆಯಾಗಿ ಹೆಂಗಿರ್ಬೇಕಲ್ಲ ಹಂಗದಾಳ ಯಾಕೆ ವಜನ ಮಾತಾಡ್ತೀರಿ ನಮ್ಮ ಊರಾಗ ನಾನು ತಲೆ ಎತ್ತಿ ಬದುಕಲಾರ್ದಂಗೆ ಮಾಡೀರಿ ಇನ್ನು ನಿಮ್ಮನ್ನ ಹೆಂಗೆ ತಲೆ ಎತ್ತಿ ಬದುಕಕ್ಕೆ ಬಿಡ್ಲಿ ನನ್ನ ತಮ್ಮ ನಾನು ಕಂಡ ಕನಸ ನನಸಾಕಿವ ಬಿಡಲ್ಲ ನಂಗೆ ಕಾಣತ್ತ ಯಾಕಕ್ಕ ಸೀರೆ ನಾನು ನಿನಗಂತ ಕೊಟ್ಟಿದ್ದು ಆಸೆ ಪಟ್ಟು ಉಟ್ಕೋಬಾರ್ದಾಗಿತ್ತವ ನಾವೆಲ್ಲಿರ್ಬೇಕು ಅಲ್ಲೇ ಇರ್ಬೇಕು ಏನಾಗೈತ್ ನಿನಗೆ ಯಾರೇನಂದಾರ ಯಾರೇನೂ ಅಂದಿಲ್ವಾ ಇವು ತುಟ್ಟಿ ಸೀರೆ ಹಾಕೋ ನಮಗ ಒಗತ್ತಂಗೆ ಇಟ್ಕೊಳಕ್ ಬರಂಗಿಲ್ಲ ಇದು ನೀನಾವ್ ತಗೊಳ್ವಾ ನಿಂಗೆ ಇಷ್ಟ ಇಲ್ಲ ಅಂದ್ರೆ ಹೇಳಕ್ಕ ಬೇರೆ ಸೀರೆ ಕೊಡ್ತೀನಿ ಅದಾವ ಅಲ್ವಾ ಇದ್ದಟ್ರೆ ನಾವು ಕಾಚಾಸ್ತೀವಿ ನಮ್ಮ ತಂಗಿನ ಮದುವೆ ಆಗಾಗ ಏನು ಹೇಳಿ ಮದುವೆ ಆಗಿದ್ದಿ ಚಂದ ನೋಡ್ಕೋತೀನಿ ಅಂತೇಳಿ ಮದುವೆ ಆಗೀನಿ ಈಗ ಚಂದ ನೋಡ್ಕೊಂಡೇನ ನಾ ಅಷ್ಟೇ ಅಲ್ಲ ಇಡೀ ನಮ್ಮ ಮನೆ ಮಂದಿನ ಆಕಿನ ಚಂದ ನೋಡ್ಕೊಳಕತ್ತಾರ ಅಕ್ಕಿನ ರೊಕ್ಕದಾಗ ಆಕಿನ ಚಂದ ನೋಡ್ಕೊಂಡ್ರ ಅದಕ್ಕೆ ಚಂದ ಅನ್ನೋದಿಲ್ಲ ಈ ಮಾತು ಆಕಿ ಹೇಳ್ಬೇಕು ನೀವು ಬಂದು ನನ್ನ ಮುಂದೆ ಹೇಳಿದ್ರೆ ಅದು ನಮಗೂ ಚಂದ ಅನ್ಸೋದಿಲ್ಲ ಹೊಟ್ಟು ಉರಿತದಪ್ಪ ನಮ್ಮ ತಂಗಿನ ಎಂಥ ಮನೆಗೆ ಕೊಡ್ಬೇಕಂತ ಅನ್ಕೊಂಡಿದ್ನಲ್ಲ ಇಂಥ ಮನೆಗೆ ಕೊಟ್ಟು ಹೊಟ್ಟು ಉರಿಯತ್ತದ ಸಿರಿತನದೊಳಗೆ ನಿಮ್ಗಿಂತ ಕಮ್ಮಿನೇ ಇರ್ಬೋದು ಆದ್ರೆ ಪ್ರೀತಿ ಪ್ರೇಮದೊಳಗೆ ನಿಮ್ಗಿಂತ ಒಂದು ಪಟ್ಟ ಹೆಚ್ಚಾದಿನ ತಿಳ್ಕೊರಿ ನೀನು ಒಣ ಮಾತು ನನಗೆ ಬೇಕಾಗಿಲ್ಲ ನಮ್ಮ ತಂಗಿನ ಹಿಂಗೆ ನೋಡಾಕ ನನಗೆ ಇಷ್ಟ ಆಗವಲ್ದು ಅಲ್ಲೇ ಇರಾಕತ್ತೀರಿ ನಡ್ರಿ ಎಲ್ಲಿ ಹುಟ್ಟಿದೂರ ನಾ ಬಿಟ್ಟ ಒಡ ಹುಟ್ಟಿದ ಅಣ್ಣನ ಬಿಟ್ಟ ನಿಮ್ಮ ಮನ್ಯಾಗ ಬಂದಿರೋದ ನನಗೆ ಸತ್ರು ಆಗೋದಿಲ್ಲ ನೀ ಹೇಳ್ದಂಗ ನಮ್ಮ ತಂಗಿ ಕುಣಿದಿರ್ಬೋದು ನಿನ್ನ ಜೀವನ ಚಂದ ಇರ್ಬೇಕಂದ್ರೆ ಈಗ ನಾ ಹೇಳೋದು ಕೇಳ ಸಾಲಿ ಕಲ್ಸೋಣ ಸಾಲಿ ಕಲಿಸ್ಯಾನ ಇಷ್ಟಪಟ್ಟಕ್ಕೆ ಜೋಡಿ ಮದುವೆ ಮಾಡ್ಸೋಣ ಆಕಿ ಜೋಡಿ ಮದುವೆ ಮಾಡ್ಸ್ಯಾನ ಅಂಥವ್ನ ಮಾತು ಬಿಟ್ಟ ನಿಮ್ಮ ಮಾತು ಕೇಳಕ್ಕೆ ನನ್ನ ಮನಸ್ಸರು ಹೆಂಗೆ ಒಪ್ತತಿ ನಿಮ್ಮ ಮನ ನಿನಗೆ ಹೇಳ್ದಂಗ ನಾನು ನಮ್ಮ ತಂಗಿ ಹೇಳಿದ್ದೆ ನಿಮ್ಮ ಮನ ಹೇಳ್ದಂಗೆ ನೀ ಕೇಳ್ತಿರ್ಬೇಕು ನೀ ಹೇಳ್ದಂಗೆ ನಿಮ್ಮ ಮನ ಕೇಳ್ತಿರ್ಬೇಕು ಆದ್ರೆ ಮುಂದೊಂದಿನ ನಾ ಹೇಳ್ದಂಗೆ ನಮ್ಮ ತಂಗಿ ಕೇಳ್ಬೇಕು ಕನಸು ಭಾಳ ದೊಡ್ಡದ ಕಂಡು ಕೂಡಿದ ಹಿರಿಯರೊಳಗೆ ಒಂದು ಮಾತು ಹೇಳ್ತೀನಿ ಅದು ಎಂದಿಗೂ ಸಾಧ್ಯ ಇಲ್ಲ ಸಾಧ್ಯ ಆಗದ್ದನ್ನ ಸಾಧ್ಯ ಮಾಡಿ ತೋರಿಸ್ತೀನಿ ಮಾವಾರ ಇಷ್ಟೆಲ್ಲ ಕಿರಿಕಿರಿ ಆಗ್ಬಾರ್ದಂದ್ರ ನಾನು ಇವರು ನಮ್ಮ ತವ್ರ ಮನೆಯಾಗಿದ್ರ ರೀ ಸಾಯುತಕ ನಾನು ನನ್ನ ತಮ್ಮ ಜೋಡಾಗಿ ಬದುಕಬೇಕಂತ ಕನಸ್ಕೊಂಡವ್ರು ತಡ ಆದ್ರಾಗಲ್ಲ ಯಾಕ ಚಲೋ ಮಣಿತನದ ಹೆಣ್ಣು ಹುಡುಕಿ ಮದುವೆ ಆದವ್ರು ನಾವು ಯಾಕವಾ
ಇಲ್ಲೇನು ಕಮ್ಮಾಗೈತೆ ಅಂತೇಳಿ ಈ ಮಾತು ನಿನ್ನ ಭಯ ಬಂತ? ನಮ್ಮಣ್ಣ ಹಂಗನ್ನ ಆಗ್ತಾನ, ನಿಮ್ಗೂ ನೆಮ್ಮದಿ ಇಲ್ಲ, ಯಾರಿಗೂ ನೆಮ್ಮದಿ ಇಲ್ಲ. ಅದಕ್ಕೆ ನನ್ನ ತಮ್ಮ ನನ್ನ ಮನ್ಯಾಗ ನಾ ಹೇಳ್ದಂಗೆ ಕೇಳ್ಕೊತಿದ್ರ ನನಗೆ ನೆಮ್ಮದಿನ ಉಕ್ಕಿ ಹೇರಿತೈತಿ. ನಮ್ಮ ತಮ್ಮನ ಮಾತ ನೀ ಕೇಳ್ಕೊತ ನೀ ನಮ್ಮ ಮನ್ಯಾಗಿದ್ದೆ ಅಂದ್ರೆ ನೆಮ್ಮದಿ ಅನ್ನೋ ಪದಕ್ಕೆ ಒಂದು ಅರ್ಥ ಸಿಗ್ತೈತಿ. ಯಾರು ಹೇಳಿದ್ರೆ ನೆಮ್ಮದಿ ಇಲ್ಲ ಅಂತೇಳಿ ಈ ಮನ್ಯಾಗಿರೋದಕ್ಕೆ ನಿನಗೇನೋ ತೊಂದರೆ ಆಗತೈತಿನ? ಛೇ ಮಾವರ, ನಾನು ಹಂಗೆ ಹೇಳಿಲ್ಲ. ನಾ ಹೇಳೋದ ಒಂದಾಗ ಆಗ್ತದ, ನೀ ತಿಳ್ಕೋದ ಒಂದಾಗ ಆಗ್ತದ. ನಿನ್ನ ನೋವು ನನಗೆ ಅರ್ಥ ಆಕೈತಿ. ಮನಿ ಮಂದಿನ ಎದುರು ಹಾಕೊಂಡು ನನ್ನ ತಮ್ಮನ ಪ್ರೀತಿ ಮಾಡಿ ಮದುವೆಯಾಗಿ ಅದ ಮನೆ ನಡ್ಯಾಕೆ ಬಂದು ಅದು ನಿನ್ನ ತವ್ರ ಮನೆಗೆ ಆಗಿ ಬರಾಕತ್ತಿಲ್ಲ. ನಿನ್ನ ಅರ್ಥ ಮಾಡ್ಕೊಂಡಿನ್ವಾ, ಅದಕ್ಕಾಗಿ ಇಷ್ಟು ಸಣ್ಣಾಗಿ ಇಷ್ಟು ಮಣ್ಣಾಗಿ ಬದುಕಾಕತ್ತಿದ್ದ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡಿರಿ, ಇದನ್ನೂ ಅರ್ಥ ಮಾಡ್ಕೊಡ್ರಲ್ಲ. ನೀ ಹೇಳು ಮಾತು ಅರ್ಥ ಮಾಡ್ಕೊಂಡ್ರೆ ನನ್ನ ಅರ್ಧ ಜೀವನ ಹೋದಂಗೆ ಆಕೈತಿ. ಮನೆ ಬಿಟ್ಟು ಹೋಗು, ಮಾತೊಂದು ಬಿಟ್ಟು ಬ್ಯಾರೆ ಏನು ಮಾತಾಡ. ನಿನ್ನ ಮಾತಿಗೆ ನಾ ಇಲ್ಲ ಅಂದ್ರೆ ನನ್ನ ನಾಲಿಗೆನ ಕೋದೋಗಿ. ಮಾವ, ನಮ್ಮಣ್ಣ ನನಗೇನಾದರೂ ಹೇಳಿ, ಆದ್ರೆ ನಿಮಗೂ ಎಲ್ಲರಿಗೂ ಚುಚ್ಚಿ ಮಾತಾಡತ್ತಾನ. ಓದು ವಯಸ್ಸಿನಾಗ ತಪ್ಪು ಮಾಡ್ಯಾನ. ತಮ್ಮನ ಸುಖಕ್ಕಾಗಿ ಅಂದಿದ್ದು ಅನ್ಸೋಬೇಕಲ್ಲ. ನಾ ಏನು ಮನಸ್ಸಿಗೆ ಹಚ್ಕೊಂಡಿಲ್ಲ. ನೀ ಇದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗಬೇಡ. ತವ್ರ ಮನ್ಯಾಗ ಬಿಸಿಲು ನೋಡ್ಲಾರಕ್ಕೆ ಈಗ ಬರಗಾಲಿ ಹೊಲಕ್ಕೆ ಬಂದು ಇದು ನೋಡಿದ್ರೆ ಇನ್ನಷ್ಟು ಮಣ್ಣು ಏನು ಅನ್ಲಾಕಿಲ್ಲ. ಈಗ ಮನೆಗೆ ಹೋಗುವ ನೀನು. ನಿನ್ನ ಗಂಡ ನಿನ್ನ ಮೇಲೆ ಜೀವ ಅದನಂತೆ. ನಿನ್ನ ಗಂಡ ಅವ್ರ ಮಾತು ಕೇಳ್ತಾರೆ, ನೀನು ಅವ್ರ ಮಾತು ಕೇಳ್ತಿ. ಹೌದು, ನಿನ್ನ ಮಾತು ಅವ್ರು ಕೇಳ್ತಾರನ? ಕಣ್ ಮುಚ್ಚಿ ನನ್ನ ಮಾತು ಕೇಳ್ತಾರೆ, ಆ ಭರೋಸೆ ನನಗೈತಿ. ಹಂಗಾದ್ರೆ ನಿಮ್ಮ ಅವಾಗ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳು. ಏನಂತ ನೋಡು, ನನಗೆ ಚಂದ ನೋಡ್ಕೊಳತ್ತಾರ. ನಾನು ಯಾಕೆ ತವ್ರ ಮನೆಗೆ ಬರಲಿ? ತವ್ರ ಮನೆಗೆ ಬರಬೇಡ. ನನ್ನ ಮೇಲೆ ಜೀವ ಅದಾರಂದೆಲ್ಲ, ಅದೆಷ್ಟು ಜೀವ ಅದಾರ ಅಂತೇಳಿ ಗೊತ್ತಾಗ್ತದ. ಪ್ರೀತಿನ ಮಾತಿಂದ ಅಳಿಬಾರ್ದಲ್ಲ. ಪ್ರೀತಿನ ಮನಸ್ಸಿಂದ ಅಳದೆ ಅಲ್ಲ, ಜರ ಅವ್ರ ಮನಸ್ಸನ್ನು ಅರ್ಥ ಮಾಡ್ಕೋ. ಅರ್ಥ ಮಾಡ್ಕೊಂಡಿದ್ಕ ನಾ ಇಷ್ಟು ಖುಷಿಯಾಗದೀನಿ. ನಿನ್ನವ್ರ ಖುಷಿಯಿಂದ ಇಟ್ಕೊಂಡಿದ್ದು ನಿನ್ನ ಮ್ಯಾಲಿನ ಪ್ರೀತಿಯಿಂದ ಅಲ್ಲ, ನೀ ತವ್ರ ಮಡಿಯಿಂದ ತಂದಿದ್ದ ಸಂಪತ್ತಿನಿಂದ. ಹೋಗ, ಈ ಮನ್ಯಾಗ ಮೊದಲಿನಿಂದ ಯಾವ ಸ್ಥಾನ ಅದ ಅಂತೇಳಿ ತಿಳ್ಕೊ ಹೋಗ. ಬಂದವ್ರು ಯಾರೋ ಏನೋ ಅಂದಾರ ಚಳಿ ನೀ ಯಾಕೆ ತಲೆ ಕಡ್ಸೋತೀವಿ? ನೀ 2 ದಿನ ಆತ ನಿನ್ನ ಮುಖದಾಗ ಸೊಗಸ ಇಲ್ಲ. ಯಾರ ಮಾತಿಗೂ ನಾ ತಲೆ ಕೆಡಿಸ್ಕೊಂಡಿಲ್ಲಪ್ಪ. ದಗದ ಗದ್ದಲ್ನಾಗ ನಿನ್ ಜೋಡಿ ಮಾತಾಡ್ದಾಗಿಲ್ಲ ಅಷ್ಟ. ಸುಳ್ಳು ಹೇಳಕ್ ಬಂದ್ರೆ ಸುಳ್ಳು ಹೇಳ, ಸುಮ್ಮನೆ ಯಾಕೆ ಹುಟ್ಟಿಸ್ಕೊಂಡು ಮಾತಾಡ್ತಿ? ನೀ ಯಾವ ಹೊತ್ನಾಗ ಹೆಂಗಿರ್ತಿ ಅಂತ ನನಗೆ ಗೊತ್ತಿಲ್ಲೇನು? ಅಂದ್ರ ಇವ್ರನ್ನ ಯಾವಾಗ ನಮ್ಮ ಮನೆಗೆ ಕಾಲಿಟ್ಟಾನ ಅವಾಗಿನಂದು ಯಾರ ಮುಖದಾಗ ಸೊಗಸಿಲ್ಲ. ಹೇಳುವೇನಿ, ನಿನಗೆ ಯಾರ ಏನ್ರ ಅಂದಾರ? ನನಗೆ ಯಾರೇನ್ ಅಂದಿಲ್ಲಪ್ಪ. ಆದ್ರ ನಿಮ್ಮ ಅಣ್ಣನ ಮುಂದ ಬಂದಾವ್ ಏನಾರ ಅಂದಿರ್ಬೇಕು, ಆಡಿರ್ಬೇಕು. ನಾ ಹೆಂಗತ್ತ ನಿಮಗೆ ಗೊತ್ತೈತಿ, ನೀವು ಹೆಂಗತ್ತ ನಮಗೆ ಗೊತ್ತೈತಿ. ಸುಮ್ಮನೆ ಯಾಕೆ ಮನಸ್ಸು ಕಲ್ಲು ಮಾಡ್ಕೋತೀರಿ? ಕೂಡಿರ್ಬೇಕಂತೇಳಿ ನಿಮ್ಮ ಅಣ್ಣನ ಕನಸಿತ್ತು. ಇದು ಕೂಡ್ ಬರ್ತೈತೆ ಇಲ್ಲೋ ಯಾರಿಗ್ ಗೊತ್ತು. ಯಾರ ಬಂದು ಎಷ್ಟ ತಲೆ ತುಂಬಿದ್ರು ಮನಸ್ಸು ಬದಲು ಮಾಡ್ಬೋದು. ಕಳ್ಳ ದೂರ ಮಾಡಕ್ ಆಕೈತೇನು ವೈನಿ? ನೀ ತಿಳ್ಕೊಂಡಂಗ ಎಲ್ಲಾರು ತಿಳ್ಕೊಂಡ್ರ ಏನಾಗೋದು ಆಕೈತಿ. ಈಗ ನೀ ನನ್ನ ಜೊತೆ ಬರ್ಲಿಲ್ಲ ಅಂದ್ರೆ ನನ್ನ ದಾರಿ ನಾನು ನೋಡ್ಕೋತೀನಿ. ಇಂಥ ಹುಡುಗಿನ ಪ್ರೀತಿ ಮಾಡಿ ನಾನು ಒಂದು ಮಾತು ಏನು ಅನ್ಲಾರ್ದ ನಿನ್ನ ಜೊತೆ ನನ್ನ ಮದುವೆ ಮಾಡ್ಯಾರ. ಅಂಥವ್ರಿಗೆ ಮೋಸ ಮಾಡಿ ಮನೆ ಬಿಟ್ಟು ಹೋಗುದಾ? ಇಂಥವ್ನು ಪ್ರೀತಿ ಮಾಡಿನಂತ ನಮ್ಮನೆಗೂ ಹೇಳಿನಲ್ಲ, ನಮ್ಮನ್ನ ಮಾತು ಕೇಳ್ಬೇಕಾ ಬೇಡ? ನಮ್ಮನ್ನ ಮರ್ಯಾದೆಗೆ ಅಂಜಾವ. ಮರ್ಯಾದೆ ಹೋಯ್ತಂದ್ರೆ ಅವ ಜೀವನ ಇಡುದಿಲ್ಲ. ಅರ್ಥ ಮಾಡ್ಕೋರ. ಹಂಗಂದ್ರೆ ನಮ್ಮನೆಗೇನು 3 ಬಿಟ್ಟಾರ? ಯಾಕೆ ಮಾತಿಗೆ ಮಾತು ಬರ್ಸಾಕತ್ತಿ? ಯಾರ ಮಾತು ಕೇಳಿ ಹಿಂಗೆ ಮಾಡಕತ್ತಿ? ನೋಡ್ರಿ, ನನಗೂ ಒಂದು ಮನಸ್ಸು ಅನ್ನೋದೈತಿ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಅದಕ್ಕೆ ಮನೆ ಬಿಟ್ಟು ಹೋಗೋದ? ನಮ್ಮ ಇಷ್ಟದಂಗೆ ನಾವು ಬದುಕಾಕ ಮನೆ ಬಿಟ್ಟು ಹೋಗೋದ್ರ ಏನು ತಪ್ಪೈತಿ? ಮನೆ ಬಿಟ್ಟು ಹೋಗೋದ್ರಿಂದ ನಮ್ಮ ಅಣ್ಣನ ಮನಸ್ಸ ನಮ್ಮ ವೈನಿ ಮನಸ್ಸು ಒಡಿದೈತೆ ಅನ್ನೋದ್ರ ನಿನಗೆ ಗೊತ್ತಿಲ್ಲಿನ? ಇಷ್ಟು ದಿನ ಅವ್ರು ಹೇಳ್ದಂಗೆಲ್ಲ ನಾವು ಕೇಳಿವಲ್ಲ, ಈಗ ನಮ್ಮ ಮಾತು ಕೇಳನ್ರಿ. ಇನ್ನ ಹಂಗೆ ಏನಾರ ಇದ್ರ ಹೇಳುನಂತ ಕೇಳುನಂತ, ಆದ್ರೆ ಮನೆ ಬಿಟ್ಟು ಹೋಗೋದೆಲ್ಲ ಮಾತಾಡಕ್ಕೆ ಹೋಗ್ಬೇಡ. ಅವ್ರ ಮಾತು ಪ್ರತಿಯೊಂದು ಕೇಳ್ಕೊಂಬಂದೀವಿ, ನಮ್ಮ ಮಾತು ಒಂದರ ಕೇಳ್ಯಾರ. ನಾವು ತಪ್ಪು ಮಾಡೀವಿ, ಅವ್ರ ಮಾತು ಕೇಳ್ಕೊತ ಬಂದೀವಿ. ಅವ್ರೇನು ತಪ್ಪು ಮಾಡ್ಯಾರ? ನಿಮ್ಮನ್ನ ನಿಮಗೆ ಹೆಂಗೆ ಮುಖ್ಯನೋ ನಮ್ಮನ್ನ ನನಗೂ ಮುಖ್ಯನ. ಬಂದವ ಬದಲು ಮಾಡಕ್ಕೆ ಬಂದಾನ. ನನ್ನ ಮುಂದೆ ನೀ ಏನೇ ಹೇಳಿದ್ರು ನಾ ಕೇಳಾರಂತ ಮನುಷ್ಯ.
ಹೆತ್ತೋರ ಮುಂದೆ ಏನು ಮಾತು ಕೊಟ್ಟಿದ್ದಿ ಆ ಮಾತು ಅವ್ರ ಮುಂದೆ ಉಳಿಸ್ಕೊಂಡ್ಬಿಡಿಲಿ ಸಾಕು ನಂಗೆ ಅಷ್ಟ. ಅಣ್ಣ ನೀ ಹಾಕಿದ ಗೆರಿ ದಾಟ್ಲಾರ್ದ ಮನುಷ್ಯನ. ನಿನ್ನ ಮಾತಿಗೆ ಎದುರಾಕಿ ನೆನಣ. ಅವ್ ಬಂದವಂಗ ಏನು ಹೇಳಿ ಕಳಿಸ್ತೀವೋ ಗೊತ್ತಿಲ್ಲ, ಮೊದಲು ಅವ್ನು ಕಳಿಸ್ಬಿಡೋಣ. ಬಂದವ ನಿನ್ನ ಬೀಗ, ನಿನ್ನ ಹೆಂಡತಿ ಅನ್ನ. ನಿನ್ನ ಹೆಂಡತಿ ನಮ್ಮ ಮನೆ ಸೊಸಿ ನಾ ಒಂದು ಮಾತು ಅನ್ಬೋದು ಆಡ್ಬೋದು. ಬಂದವ್ರಿಗೆ ಹೆಂಗೆ ಅನ್ನೋಕ್ಕಾಗುತ್ತೋ. ಎದೆ ಹೊಡೆದೈತಿ ನನಗಿಂತ ಹೆಚ್ಚ ನಿಮ್ಮ ವೈನಿಗೆ ಎದೆ ಹೊಡೆದೈತಿ. ವೈನಿ ತಾಯಿ ಪ್ರೀತಿ ಕೊಟ್ಟಾಳ, ಆಕಿ ಮನುಷ್ಯಗೆ ಹಳಾಳಿ ಮಾಡಿಸ್ತಂತ ಅನಿಸ್ತೈತಿ. ಈಗ ಆಗಾಕತ್ತಿದ್ದೇನು ಅದೇ ಇದ ಪ್ರೀತಿ ಇದ ಖುಷಿ ಕಡಿತನ ಇರ್ತೈತೆ ಅಂತೇಳಿ ನಿಮ್ಮ ವೈನಿ ನಾನು ಕಂಡು ದೇವ್ರಿಗೆ ಹರಕೆ ಹೊತ್ತೀವಿ. ಆ ದೇವ್ರಿಗೂ ಕೂಡ ನಾವೆಲ್ಲರೂ ಚಂದ ಇರೋದು ಇಷ್ಟ ಇಲ್ಲಂತ ಕಾಣಿಸ್ತೈತಿ. ಏನಾರ ಮಾಡ, ಬಾಗಲ್ದಾಗ ಬಂದೈತಿ, ಬಾಗಲ್ದಾಗ ಕಡಿಯಾಕ ಮಾಡ. ನಿನ್ನ ಮಾತು ಮೀರಿ ನಮ್ಮ ಮನೆ ಹೊರಸ್ಲಾ ದಾಟಿದ್ನಿ ಅಂದ್ರೆ ಅವತ್ತು ನಿನ್ನ ತಮ್ಮ ಸತ್ತಾನಂತ ಮಣ್ಣು ತೂರಿಬಿಡ. ಹೆತ್ತವರು ಅಗಲಿರ್ಬೋದು, ಮ್ಯಾಗಿದ್ದ ನನ್ನ ಮಕ್ಕಳು ಹೆಂಗದಾರ ಅಂತ ನೋಡ್ತಿರ್ತಾರ. ನಿನ್ನ ಮಾತು ಅವ್ರು ಕೇಳಿಸೋರ ಹಳೇಳಾಕೈತಿ. ಏನು ಮಾಡ್ತಿ ಮಾಡ, ಬಂದವ್ ಕೆಟ್ಟ ಆಗಿ ಚಂದ ಮನೆ ಹೊಡಿ ಕೆಲಸ ಮಾಡಬೇಡಪ್ಪ ಅಂತೇಳಿ ಕೈ ಮುಗಿದೇಳ. ಅವಾಗ ನೀನು ನನ್ನ ಆಗಿದ್ಕೋ ಊರಾಗ ಒಂದು ಬೆಲೆರ ಸಿಕ್ಕಂಗಾಕೈತಿ. ನನ್ನ ಬಾಯಾಗ ಮಣಿ ಬಿಟ್ಟು ಹೊಕ್ಕನಂತ ಮಾತು ಬಂದ್ರು ನನ್ನ ಹೆಂಡತಿ ಬಾಯಾಗ ಮಣಿ ಬಿಟ್ಟು ಹೊಕ್ಕನಂತ ಮಾತ ಆಕಿ ಸತ್ರು ಬರುದಿಲ್ಲ. ಅದ ಒಂದು ಧೈರ್ಯದ ಮ್ಯಾಗ ಒಂದು ಹೊತ್ತರ ಖುಷಿಯಿಂದ ಉಣ್ಣಾಕತ್ತೀನಿ. ಯಾರು ಕೇಳಿದ್ರಿ ನಿನ್ನ ಮಾತು? ಯಾರು ಕೇಳಲಿಲ್ಲ. ಈಗ ಗೊತ್ತಿಲ್ಲ ಅವ್ರ ಎದಕ್ಕೆ ನಿನ್ನ ಮನ್ಯಾಗ ಇಟ್ಕೊಂಡಾರ ಅಂತ ಹೇಳಿ. ಮನಸ್ಸು ಪರೀಕ್ಷೆ ಮಾಡ್ಬೇಕಂತ ಮಾಡಿದ್ದೆ. ಅವರ ಮನಸ್ಸೊಳಗೆ ಬೇರೆ ಬೇರೆ ವಿಚಾರ ಬರಾಗ್ತಾವ. ನಿನಗ ಎಷ್ಟು ವಿಚಾರ ಬರಾಗತ್ತಾವ ಅಂದ್ರೆ ಇನ್ನು ಅವ್ರ ಮನಸ್ಸಿನಾಗ ಎಷ್ಟು ವಿಚಾರ ಬರ್ಲಿಕ್ಕಿಲ್ಲ. ಅಲ್ಲಣ್ಣ, ಅವ್ರ ಮನಸ್ಸೊಳಗೆ ಕೆಟ್ಟ ವಿಚಾರ ಇದ್ರ ಅಕ್ಕ ನಾ ಕೊಟ್ಟಿದ್ದ ಸೀರೆ ವಾಪಸ್ ಕೊಡ್ತಿದ್ದಿಲ್ಲ. ಏ ತಂಗಿ, ಅವ್ರು ಇಡೀ ಆಸ್ತಿನೇ ಹೊಡಿಬೇಕಂತ ಆಸೆ ಪಟ್ಟಾರ. ನೀನು ಜುಜ್ಬಿ ಒಂದು ಸೀರೆಗೆ ಯಾರು ಆಸೆ ಪಡ್ತಾರ? ಈಗೇನ ನನ್ನ ಗಂಡಗ ತವ್ರ ಮನೆಗೆ ಕರ್ಕೊಂಬಂದ್ರ ನಿಂಗೆ ಖುಷಿ ಏನ? ನನಗೆ ಯಾವ ಖುಷಿನೂ ಇಲ್ಲ. ನನಗೆ ನಮ್ಮ ತಂಗಿ ಖುಷಿ ಮುಖ್ಯ. ನನಗೆ ಅವ್ರು ಯಾರು ನನ್ನ ಮಾತು ಕೇಳಿಲ್ಲ ಅಂದ್ರು ನನ್ನ ಗಂಡ ನನ್ನ ಮಾತು ಕೇಳಂಗೆ ಮಾಡ್ತೀನಿ. ಜಲ್ದಿ ನಿನ್ನ ಗಂಡನ ಕರ್ಕೊಂಬಂದು ತವ್ರ ಮನೆ ಕಾಲಿಡು. ಇಷ್ಟಪಟ್ಟ ಮದುವೆ ಆಗಿದೆಯಲ್ವಾ? ಇಷ್ಟಪಟ್ಟ ಮದ್ವೆ ಆಗಿನಿ, ಇಷ್ಟಪಟ್ಟ ದೂರ ಆಗತ್ತೀನಿ. ಅದಕ್ಕೆ ಕಾರಣ ಪ್ರತಿ ಸಲ ನಿಮ್ಮ ಮಾತು ಕೇಳಕ್ಕಾಗಲ್ಲ, ನಮ್ಮ ಮಾತು ಕೇಳ್ರಿ. ಮನಿ ಅಂದ ಬಳಕ ಒಬ್ಬರ ಮಾತು ಒಬ್ಬರು ಕೇಳಬೇಕ. ಏನು ನಿನ್ನ ಮಾತ ಮನಸ್ಸು ಬಿಚ್ಚಿ ಮಾತಾಡ. ಸಿಟ್ಟು ಮಾಡ್ಕೊಂಡ್ರೆ ಹೆಂಗ? ಯಾಕೋ ನಮ್ಮಣ್ಣ ತವ್ರ ಮನೆಗೆ ಕರೆ ಆಗ್ತಾನೆ. ಇಬ್ರು ಸೇರಿ ಹೋಗ್ತೀವಿ ತವ್ರ ಮನೆಗೆ. ಇಲ್ಲೇನು ಕಮ್ಮಿ ಆಗೈತೆ ಅಂತೇಳಿ ಅಲ್ಲಿ ಹೆಜ್ಜೆ ಇಡ್ತಿ. ನಿನಗಿಲ್ಲಿ ಯಾರು ಏನಂದಾರಂತೇಳಿ ಇಲ್ಲಿ ಕಾಲು ಕಿತ್ತಾಕತಿ. ಇಲ್ಲಿದ್ದು ಏನಾರ ಒಂದು ಸ್ವಲ್ಪ ತೋರಿಸ್ಬಿಡು, ನಾನೇ ನಿಂಗೆ ದಾರಿ ಮಾಡಿ ಕೊಡ್ತೀನಿ. ಇಷ್ಟಪಟ್ಟನ ಜೊತೆ ಇಷ್ಟಪಟ್ಟಲ್ಲಿ ಇರಬಾರ್ದೇನ್ರಿ? ಮನಸ್ಸು ಕೂಡ್ಯಾವಂತೇಳಿ ಮನಸ್ಸಿಗೆ ಬಂದಂಗೆ ಮಾತಾಡೋಕೆ ಹೋಗಬೇಡ. ನೀ ಇಷ್ಟಪಟ್ಟವನು ಇರ್ಬೋದು, ಆದ್ರೆ ಅವ ನಾನು ಒಡ ಹುಟ್ಟಿದ ತಮ್ಮ. ನಮ್ಮ ಜೊತೆನೇ ಇರೋದು ಚಲೋ ಅನ್ಸಾತೈತಿ. ಏನು ಕನಸು ಕಂಡಿನ್ವಾ? ಆ ಕನಸರ ಕಣ್ಣು ಮುಂದೆ ನೆನಪು ಮಾಡ್ಕೋ ಸ್ವಲ್ಪ. ಹಿಂಗ ನೀವು ಹೇಳ್ದಂಗೆ ಕೇಳಿದ್ರೆ ಸಾಯ ತನಕ ನಿಮ್ಮ ಕೈಗೊಂಬೆ ಆಗ್ಬೇಕಾಗತ್ತೆ ನಾನು. ಬಾಳಿ ಬದುಕಬೇಕನ್ನಕ್ಕಿ ಬಾಯಾಗ ಸಾಯಿ ಮಾತು ಯಾಕೆ? ಹಂಗಾದ್ರೆ ನಾನು ನಮ್ಮ ತವ್ರ ಮನೆಗೆ ಹೋಗ್ಲಿ, ದಾರಿ ಮಾಡಿಕೊಡ್ತೀರಿ? ನನ್ನ ತಮ್ಮ ಬಂದ್ರೆ ಕರ್ಕೊಂಡು ಹೋಗುವ. ಕನಸು ಕಂಡಿದ್ದೆ, ಹೆತ್ತೋರ್ ಕನಸು ಅದ ಇತ್ತು. ಸಾಯುತಕ ಇಬ್ಬರು ಕೂಡಿ ಬಾಳ್ಬೇಕನ್ನೋ ಕನಸು ನಂದಿತ್ತ. ಆದ್ರೆ ಏನು ಮಾಡೋದು, ಕಾಲ ತಕ್ಕಂಗೆ ಬದಲಾಗಬೇಕಲ್ಲ. ಯಾಕೆ ಜಗಳದ ಒಳದಾಗುತ್ತ ಮೊದಲ ತಿಳ್ಕೊಂಡು ದೂರ ಆಗೋನು. ಕಿರಿಕಿರಿ ಭಾಳ ಮಾಡಕತ್ತಾಳನ, ನೆಮ್ಮದಿನೇ ಇಲ್ಲಾರ್ದಂಗೆ ಆಗೈತಿ. ನಿನ್ನ ನೆಮ್ಮದಿ ಸಲುವಾಗಿ ನಮ್ಮನ್ನೆಲ್ಲ ಬಿಟ್ಟೋಕ್ಕಿ? ಹೋಗ್ಲಿ ಬಿಡ, ಅವಂದಾದಂಥ ಒಂದು ಜೀವನ ಐತಿ. ಪ್ರೀತಿ ಮಾಡಿ ಮದುವೆಗ್ಯಾನ, ನಂಬಿ ತಾಳಿ ಕಟ್ಯಾನ. ನಾವು ಹೆಂಗೋ ಆಕಿನೂ ಹಂಗೆ. ಎಲ್ಲದಕ್ಕೂ ಅಡ್ಡಾಗಕತ್ತೀವಂದ್ರೆ ನಮ್ಮಂಥ ಹುಚ್ಚರ ಯಾರೂ ಇಲ್ಲ. ಬರೋದು ಹೋಗೋದು ಮಾಡ್ತೀನಿ, ಆದ್ರೆ ಜಗಳ ಬಯಲಾಗಬೇಕಂದ್ರೆ ನಾ ಅಲ್ಲಿ ಹೋಗಬೇಕು. ಹೋಗ ಅಂತ ಅನ್ನಾಕತ್ತೀನಲ್ಲ, ನನಗೇನು ಹಳ ಇಲ್ಲ. ಆದ್ರೆ ಹೋಗೋ ಮುಂದೆ ಈ ಅಣ್ಣಗೊಂದು ಮಾತು ಹೇಳಿ ಹೊಂಟಿಲ್ಲ, ಅದು ಖುಷಿ ಆಯ್ತು. ಆರಾಮಿರ ಜರ ಹುಷಾರ್ಲೇ ಇರ. ಯಾರೇನೋ ತಲೆ ತುಂಬಿದ್ರು ನನ್ನ ಮನಸ್ಸು ಆ ಕಡೆ ಹೊಳಬಾರ್ದ. ನಿನ್ನ ಮನಸ್ಸು ಹಂಗೆ ಇರಲಿ. ಇಷ್ಟಪಟ್ಟಕ್ಕಿ ಜೊತೆ ಕಷ್ಟಪಟ್ಟಾದರೂ ಬಾಳೆ ಮಾಡ, ಆದ್ರೆ ನಮ್ಮನ್ನ ಮರಿಬೇಡ.
ಅಷ್ಟೇ ಸಾಕು. ಮನುಷ್ಯ ಎಷ್ಟೋ ದೊಡ್ಡವಾಗಲಿ, ಮನುಷ್ಯ ಎಷ್ಟೇ ಬೆಳೀಲಿ, ಮನುಷ್ಯ ಎಷ್ಟೋ ಜೀವ ಇದ್ರು ಅಣ್ಣ ತಮ್ಮ ಅನ್ನೋರು ಒಂದಿಲ್ದ ಒಂದಿನ ಬೇರೆ ಆಗ್ಬೇಕು. ನನ್ನ ತಮ್ಮ ಬೇರೆ ಅನ್ನೋ ಚಿಂತಿಲ್ಲ, ನನ್ನ ತಮ್ಮ ಚಂದ ಇರಲಿ ಅನ್ನೋ ಚಿಂತೆ ಒಂದೇ ಐತಿ. ಚಂದ ಇರ್ತಾನೆ.